हेलो स्टूडेंट्स इवत्तु बीबीए मत्ते बीकॉम ओकेना बीबीए गे कॉर्पोरेट अकाउंटिंग अंत थर्ड सेमिस्टर अल्ली बीकॉम गे मैनेजमेंट अकाउंटिंग अंत हेळि सिक्स्थ सेमिस्टर गे सेम चाप्टर फाइनेंशियल स्टेटमेंट अनालिसिस अंत हेळि ओंदु चाप्टर इदे अदरल्ली प्रीवियस वीडियो नल्ली प्रीवियस क्लास अल्ली नावु कंपैरेटिव बैलेंस शीट हेंग माडोदु अंत तिळ्कोंडिद्वि ಇವತ್ತು ಕೂಡ ಇನ್ನೂ ಒಂದು ಪ್ರಾಬ್ಲಮ್ ಮಾಡೋಣ ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಹೆಂಗ್ ಮಾಡೋದು ಇದನ್ನ 2017 ಕ್ವಶನ್ ಪೇಪರ್ ಬಿಬಿಎಗೆ ಒಂದು 14 ಮಾರ್ಕ್ಸ್ ಗೆ ಕೇಳಿದ್ದಾರೆ ಎಷ್ಟಕ್ಕೆ ಒಂದು 14 ಮಾರ್ಕ್ಸ್ ಗೆ ಏನೇನಿದೆ ಅದರಲ್ಲಿ ಅಂತ ನಾನು ಹೇಳ್ತೀನಿ ಫಸ್ಟ್ ಕ್ವಶನ್ ಓದ್ಬಿಡೋಣ ಆಮೇಲಿಂದ ಮಿಕ್ಕಿದ್ದು ಏನೇನಿದೆ ಅಂತ ನೋಡೋಣ ಓಕೆನಾ ನೋಡಿ ಪ್ರೊಫಾರ್ಮಾ ಬಗ್ಗೆ ನಾನು ಹೇಳಿದ್ದೀನಿ ಇನ್ನೂ ಒಂದ್ಸರಿ ಹೇಳ್ತೀನಿ ಫಸ್ಟ್ ಲಯಬಿಲಿಟಿ ಸೈಡ್ ಅಲ್ಲಿ ಈಕ್ವಿಟಿ ಅಂಡ್ ಲಯಬಿಲಿಟಿ ಶೇರ್ ಹೋಲ್ಡರ್ಸ್ ಫಂಡ್ ಅಲ್ಲಿ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಕೇಳಿದ್ರೆ ರಿಸರ್ವ್ಸ್ ಅಂಡ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಥವಾ ಸರ್ಪ್ಲಸ್ ಬರುತ್ತೆ ಅದನ್ನ ಟೋಟಲ್ ಎ ಅಂತ ಕರಿತೀವಿ ನೆಕ್ಸ್ಟ್ ನಾನ್ ಕರೆಂಟ್ ಲಯಬಿಲಿಟಿ ಅಲ್ಲಿ ಲಾಂಗ್ ಟರ್ಮ್ ಲೋನ್ಸ್ ಏನಾದರೂ ತಗೊಂಡಿದ್ರೆ ಕಂಪನಿ ಡಿಬೆಂಚರ್ಸ್ ಏನಾದರೂ ಇಶ್ಯೂ ಮಾಡಿದ್ರೆ ಅದನ್ನ ನಾನ್ ಕರೆಂಟ್ ಲಯಬಿಲಿಟಿ ಅಂತ ಹೇಳ್ತೀವಿ ಕರೆಂಟ್ ಲಯಬಿಲಿಟೀಸ್ ಅಲ್ಲಿ ಕ್ರೆಡಿಟಾರ್ಸ್ ಬಿಲ್ಸ್ ಪೇಬಲ್ ಬ್ಯಾಂಕ್ ಓವರ್ಡ್ರಾಫ್ಟ್ ಪ್ರಪೋಸ್ ಡಿವಿಡೆಂಡ್ ಪ್ರಾವಿಷನ್ ಫಾರ್ ಟ್ಯಾಕ್ಸೇಷನ್ ಇಷ್ಟು ಕೂಡ ಕರೆಂಟ್ ಲಯಬಿಲಿಟೀಸ್ ಆಗುತ್ತೆ ಎ ಬಿ ಸಿ ಟೋಟಲ್ ಮಾಡಿದ್ರೆ ಟೋಟಲ್ ಲಯಬಿಲಿಟಿ ಕೊಟ್ಟಿರ್ತಾನೆ ನೀವು ಟೋಟಲ್ ಲಯಬಿಲಿಟಿನ ಏನು ಟೋಟಲ್ ಮಾಡೋ ಹಾಗಿಲ್ಲ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅವನೇ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿರ್ತಾನೆ ಓಕೆನಾ ಎರಡು ವರ್ಷದ ಇನ್ಫಾರ್ಮೇಶನ್ ಕೊಟ್ಟಿರ್ತಾನೆ ನಾವು ಏನೇನ್ ಮಾಡಬೇಕು ಚೇಂಜಸ್ ಏನೇನಿದೆ ಅಂತ ನೋಡಬೇಕು ನೆಕ್ಸ್ಟ್ ಅಸೆಟ್ ಸೈಡ್ ಅಲ್ಲಿ ಎರಡೇ ಹೆಡಿಂಗ್ ಇರೋದು ಒಂದು ನಾನ್ ಕರೆಂಟ್ ಅಸೆಟ್ಸ್ ಇನ್ನೊಂದು ಕರೆಂಟ್ ಅಸೆಟ್ಸ್ ಅಂತ ಹೇಳಿ ನಾನ್ ಕರೆಂಟ್ ಅಸೆಟ್ಸ್ ಅಲ್ಲಿ ಫಿಕ್ಸ್ಡ್ ಅಸೆಟ್ಸ್ ನೋಡಿ ಫಿಕ್ಸ್ಡ್ ಅಸೆಟ್ಸ್ ಅಲ್ಲಿ ಎರಡ್ ತರ ಬರುತ್ತೆ ಒಂದು ಟ್ಯಾಂಜಿಬಲ್ ಇನ್ನೊಂದು ಇಂಟ್ಯಾಂಜಿಬಲ್ ಟ್ಯಾಂಜಿಬಲ್ ಅಲ್ಲಿ ಲ್ಯಾಂಡ್ ಬಿಲ್ಡಿಂಗ್ ಪ್ಲಾಂಟ್ ಮಷಿನರಿ ಫರ್ನಿಚರ್ಸ್ ಅಂಡ್ ಫಿಕ್ಸ್ಚರ್ಸ್ ಇಂಟ್ಯಾಂಜಿಬಲ್ ಅಲ್ಲಿ ಗುಡ್ ವಿಲ್ ಪೇಟೆಂಟ್ಸ್ ಕಾಪಿರೈಟ್ಸ್ ಟ್ರೇಡ್ ಮಾರ್ಕ್ಸ್ ಇವೆಲ್ಲ ಕೂಡ ಬರುತ್ತೆ ಅದು ಬಿಟ್ಟು ಇನ್ವೆಸ್ಟ್ಮೆಂಟ್ಸ್ ಅಂತ ಇದೆ ಇದನ್ನ ನಾನ್ ಕರೆಂಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಏನಾದ್ರೂ ಕೊಟ್ಟಿದ್ರೆ ಪ್ರಾಬ್ಲಮ್ ಅಲ್ಲಿ ಏನು ಇಲ್ಲ ಅಂದ್ರೆ ಬಿಟ್ಬಿಡಿ ಪ್ರಾಬ್ಲಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಕೊಟ್ಟಿದ್ದಾನೆ ಅಂದ್ರೆ ಫಿಕ್ಸ್ಡ್ ಅಸೆಟ್ಸ್ ಅಲ್ಲೇ ಹಾಕೊಳ್ಳಿ ನೆಕ್ಸ್ಟ್ ಕರೆಂಟ್ ಅಸೆಟ್ಸ್ ಅಲ್ಲಿ ಸ್ಟಾಕ್ ಡೆಟಾರ್ಸ್ ಕ್ಯಾಶ್ ಬ್ಯಾಂಕ್ ಬ್ಯಾಲೆನ್ಸ್ ಬಿಲ್ಸ್ ರಿಸೀವಬಲ್ ಅಂತ ಬರುತ್ತೆ ಅಷ್ಟನ್ನು ಹಾಕೊಳ್ಬೇಕಾಗುತ್ತೆ ಇದನ್ನ ಟೋಟಲ್ ಮಾಡಿದ್ರೆ ಎ ಪ್ಲಸ್ ಬಿ ಟೋಟಲ್ ಅಸೆಟ್ಸ್ ಆಗುತ್ತೆ ಇದನ್ನು ಕೂಡ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿರ್ತಾನೆ ಪ್ರೊಫಾರ್ಮಾನಲ್ಲಿ ಪರ್ಟಿಕ್ಯುಲರ್ಸ್ ಇಯರ್ ಚೇಂಜಸ್ ನಮಗೆ ಪ್ರಾಬ್ಲಮ್ ನಲ್ಲಿ ಟೂ ಇಯರ್ಸ್ ಇನ್ಫಾರ್ಮೇಶನ್ ಕೊಟ್ಟಿರ್ತಾನೆ ಈ ಪ್ರಾಬ್ಲಮ್ ನಲ್ಲಿ 2016 2017 ಅಂತ ಹೇಳಿದ್ದಾನೆ 2016 2017 ಚೇಂಜಸ್ ನ ಒಂದು ಅಬ್ಸಲ್ಯೂಟ್ ಚೇಂಜ್ ಇನ್ನೊಂದು ಪರ್ಸೆಂಟೇಜ್ ಆಫ್ ಚೇಂಜ್ ಇಲ್ಲೂ ಕೂಡ ಇಯರ್ 2016 2017 ಅಬ್ಸಲ್ಯೂಟ್ ಚೇಂಜ್ ಅಂಡ್ ಪರ್ಸೆಂಟೇಜ್ ಆಫ್ ಚೇಂಜ್ ಅಂತ ಹೇಳ್ತೀನಿ ಓಕೆನಾ ಈಗ ಕ್ವಶನ್ ಕ್ವಿಕ್ ಆಗಿ ಓದ್ಬಿಡ್ತೀನಿ ದಿ ಫಾಲೋಯಿಂಗ್ ಆರ್ ದಿ ಬ್ಯಾಲೆನ್ಸ್ ಶೀಟ್ಸ್ ಆಫ್ ಕಂಪನಿ ಫಾರ್ ದಿ ಇಯರ್ ಎಂಡಿಂಗ್ 31st ಆಫ್ ಮಾರ್ಚ್ 2016 ಅಂಡ್ 31st ಮಾರ್ಚ್ 2017 ಲಯಬಿಲಿಟೀಸ್ ಅಲ್ಲಿ ಈಕ್ವಿಟಿ ಶೇರ್ ಕ್ಯಾಪಿಟಲ್ 3 lakhs 4 lakhs ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಜನರಲ್ ರಿಸರ್ವ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಪ್ರಪೋಸ್ ಡಿವಿಡೆಂಡ್ ಕ್ರೆಡಿಟಾರ್ಸ್ ಬಿಲ್ಸ್ ಪೇಯಬಲ್ ಪ್ರಾವಿಷನ್ ಫಾರ್ ಟ್ಯಾಕ್ಸೇಷನ್ ಅಸೆಟ್ ಸೈಡ್ ಅಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದ್ರೆ ಗುಡ್ ವಿಲ್ ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಪ್ಲಾಂಟ್ ಅಂಡ್ ಮಿಷನರಿ ಡೆಟಾರ್ ಸ್ಟಾಕ್ ವಿಆರ್ ಕ್ಯಾಶ್ ಇನ್ ಹ್ಯಾಂಡ್ ಕ್ಯಾಶ್ ಅಟ್ ಬ್ಯಾಂಕ್ ಯು ಆರ್ ರಿಕ್ವೈರ್ಡ್ ಟು ಪ್ರಿಪೇರ್ ಕಂಪ್ಯಾರಿಟಿವ್ ಅಲ್ಲಿ ಕಾಂಪಿಟೇಟಿವ್ ಅಂತ ಇದೆ ಕಾಂಪಿಟೇಟಿವ್ ಅಲ್ಲ ಅದು ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಅಂಡ್ ಇಂಟರ್ಪ್ರಿಟ್ ದ ರಿಸಲ್ಟ್ ಅಂತ ಹೇಳಿದ್ದಾರೆ ನೋಡಿ ನಾವು ಈ ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಮಾಡೋದಕ್ಕೆ ನಮಗೆ ಒಂದು 8 ಮಾರ್ಕ್ಸ್ ಬರಬಹುದು ಅದನ್ನ ಇಂಟರ್ಪ್ರಿಟ್ ಮಾಡಿದ್ರೆ ಮಾತ್ರನೇ 14 ಮಾರ್ಕ್ಸ್ ಬರುವಂತ ಚಾನ್ಸಸ್ ಇರೋದು ಓಕೆನಾ ಸೊ ಈ ಕ್ವಶನ್ 2017 ಬಿಬಿಎಗೆ ಸಂಬಂಧಪಟ್ಟಿರ್ತಕ್ಕಂತ ಕ್ವಶನ್ ಹೆಂಗ್ ಮಾಡೋದು ಅಂತ ನೋಡೋಣ ಈಗ ನಂಬರ್ಸ್ ಕ್ಲೀನ್ ಆಗಿ ಹೇಳಬೇಕು ಓಕೆನಾ ಫಸ್ಟ್ ಲಯಬಿಲಿಟಿ ಸೈಡ್ ಅಲ್ಲಿ ಅವ್ರ ಪ್ರಾಬ್ಲಮ್ ನಲ್ಲಿ ಏನೇನ್ ಕೊಟ್ಟಿದ್ದಾನೆ ಯಾವ್ಯಾವ ಐಟಮ್ಸ್ ಕೊಟ್ಟಿದ್ದಾನೆ ಪ್ರೊಫಾರ್ಮಾ ನಲ್ಲಿ ಆ ಐಟಮ್ಸ್ ಅಲ್ಲಿ 2016 ಅಲ್ಲಿ ಎಷ್ಟಿದೆ 2017 ಅಲ್ಲಿ ಎಷ್ಟಿದೆ ಫಸ್ಟ್ ಬರ್ಕೊಂಡ್ಬಿಡೋಣ ಎಷ್ಟೆಷ್ಟು ಹೇಳಮ್ಮ ಅಮ್ಮ ಒಂದ್ ನಿಮಿಷ ನೋಡಿ ಅವನು ಪ್ರಾಬ್ಲಮ್ ನಲ್ಲಿ ಕೊಟ್ಟಿರ್ತಕ್ಕಂತ ಎಲ್ಲ ಅಕೌಂಟ್ ಏನೇನಿದೆ ಕ್ಲೀನ್ ಆಗಿ ಪ್ರಾಬ್ಲಮ್ ನಲ್ಲಿ ಕೊಟ್ಟಿರ್ತಕ್ಕಂತ ಅಮೌಂಟ್ಸ್ ಅನ್ನ ಆ ರೆಸ್ಪೆಕ್ಟಿವ್ ಇಯರ್ಸ್ ಅಲ್ಲಿ ಆ ರೆಸ್ಪೆಕ್ಟಿವ್ ಅಸೆಟ್ಸ್ ಗೆ ಏನ್ ಮಾಡಿದ್ವಿ ಬರ್ಕೊಂಡಿದೀವಿ ಅಸೆಟ್ಸ್ ಮತ್ತೆ ಲಯಬಿಲಿಟೀಸ್ ನ
ನಮಗೆ ಕೊಟ್ಟಿರ್ತಕ್ಕಂತ ಪ್ರಾಬ್ಲಮ್ ಅಲ್ಲಿ ಇರೋದನ್ನ ನೀಟಾಗಿ ಈ ಫಾರ್ಮೆಟ್ ಅಲ್ಲಿ ಬರ್ಕೊಂಡಿದೀವಿ ಕರೆಕ್ಟ್ ಆ ಹಾಗಾದ್ರೆ ಥರ್ಡ್ ಕಾಲಮ್ ಏನ್ ಹೇಳುತ್ತೆ ಚೇಂಜಸ್ ಅಂತ ಹೇಳುತ್ತೆ ಚೇಂಜಸ್ ಅಲ್ಲಿ ಎಂತ ಚೇಂಜಸ್ ಅಬ್ಸಲ್ಯೂಟ್ ಚೇಂಜ್ ಅಂದ್ರೆ ಆಕ್ಚುಯಲ್ ಆಗಿ ಎಷ್ಟು ಅಮೌಂಟ್ ಚೇಂಜ್ ಆಗಿದೆ ಎಷ್ಟು ಅಮೌಂಟ್ ಚೇಂಜ್ ಆಗಿದೆ ನೋಡಿ 2016 ಕಂಪೇರ್ ಮಾಡಿದ್ರೆ 2017 ಅಲ್ಲಿ ಇನ್ಕ್ರೀಸ್ ಆಗಿದೆ ಡಿಕ್ರೀಸ್ ಆಗಿದೆ ಕರೆಕ್ಟ್ ಆ 2016 ಗೆ ಕಂಪೇರ್ ಮಾಡಿದ್ರೆ 2017 ಅಲ್ಲಿ ಇನ್ಕ್ರೀಸ್ ಆಗಿದೆ ಡಿಕ್ರೀಸ್ ಆಗಿದೆ ನೋಡಿ ಇನ್ಕ್ರೀಸ್ ಆಗಿದ್ರೆ ಪ್ಲಸ್ ವ್ಯಾಲ್ಯೂ ಬರಿ ಇನ್ಕ್ರೀಸ್ ಆಗಿದ್ರೆ ಯಾವ ವ್ಯಾಲ್ಯೂ ಬರಬೇಕು ಪ್ಲಸ್ ವ್ಯಾಲ್ಯೂ ಡಿಕ್ರೀಸ್ ಆಗಿದ್ರೆ ಮೈನಸ್ ವ್ಯಾಲ್ಯೂ ಬರಿ ಓಕೆನಾ ಈಗ ಇನ್ಕ್ರೀಸ್ ಆಗಿದೆ ಡಿಕ್ರೀಸ್ ಆಗಿದೆ ನೋಡೋಣ ಇಲ್ಲಿ ಇನ್ಕ್ರೀಸ್ ಆಗಿದೆ ಪ್ಲಸ್ 1 ಲಕ್ಷ ಕರೆಕ್ಟ್ ಆ ಇಲ್ಲಿ ಮೈನಸ್ 50,000 ಇಲ್ಲಿ ಪ್ಲಸ್ 30,000 ಕರೆಕ್ಟ್ ಆ ಇಲ್ಲಿ ಪ್ಲಸ್ 18,000 ಇವನ್ನ ಟೋಟಲ್ ಕೂಡ ಅಷ್ಟೇ ಬರಿಬೇಕು ಟೋಟಲ್ ಕೂಡ ಹಾಗೆ ಬರಿಬೇಕು ಟೋಟಲ್ ನ ಈ ಟೋಟಲ್ ಮಾಡಬಾರದು ಹಿಂಗೇ ಮಾಡಬೇಕು ಎಷ್ಟು ಬರುತ್ತಪ್ಪ ನೀವು ಹೇಳಲ್ಲ ನಾನೇ ಬರೆದು ಬಿಡ್ತೀನಿ 98,000 ಇದು ಪ್ಲಸ್ ಆಗುತ್ತೆ ಇಲ್ಲಿ ನಾನ್ ಕರೆಂಟ್ ಲಯಬಿಲಿಟಿ ಏನು ಇಲ್ಲ ಕರೆಕ್ಟ್ ಆ ಈ ತರ ಎಲ್ಲಾ ಲಯಬಿಲಿಟೀಸ್ ನ ಎಲ್ಲಾ ಅಸೆಟ್ಸ್ ನ 2016 ಕಂಪೇರ್ ಮಾಡಿದ್ರೆ 2017 ಅಲ್ಲಿ ಇನ್ಕ್ರೀಸ್ ಆಗಿದ್ರೆ ಪ್ಲಸ್ ವ್ಯಾಲ್ಯೂ ಅಲ್ಲಿ ಡಿಕ್ರೀಸ್ ಆಗಿದ್ರೆ ಮೈನಸ್ ವ್ಯಾಲ್ಯೂ ಅಲ್ಲಿ ಫಸ್ಟ್ ಬರೆಯೋಣ ಓಕೆನಾ ಓಕೆ ಗೈಸ್ ನೋಡಿ ಎಲ್ಲ ಡಿಫರೆನ್ಸ್ ನ ಹೌದಾ ಬರೆದು ಬಿಟ್ಟಿದೆ ಅಸೆಟ್ ಸೈಡ್ ಅಲ್ಲಿ ಲಯಬಿಲಿಟಿ ಸೈಡ್ ಅಲ್ಲಿ ಅಸೆಟ್ ಸೈಡ್ ಅಲ್ಲಿ 2016 ಕಂಪೇರ್ ಮಾಡಿದ್ರೆ 17 ಅಲ್ಲಿ ಇನ್ಕ್ರೀಸ್ ಆಗಿದೆಯಾ ಡಿಕ್ರೀಸ್ ಆಗಿದೆಯಾ ಇನ್ಕ್ರೀಸ್ ಆಗಿದ್ರೆ ಪ್ಲಸ್ ವ್ಯಾಲ್ಯೂ ಬಂದಿದ್ದೀವಿ ಡಿಕ್ರೀಸ್ ಆಗಿದ್ರೆ ಮೈನಸ್ ವ್ಯಾಲ್ಯೂ ಬಂದಿದ್ವಿ ಕರೆಕ್ಟ್ ಆ ಈಗ ನೆಕ್ಸ್ಟ್ ಇರ್ತಕ್ಕಂಥದ್ದು ಏನು ನಮಗೆ ಫೋರ್ತ್ ಕಾಲಮ್ ಅಲ್ಲಿ ಇರ್ತಕ್ಕಂಥದ್ದು ಪರ್ಸೆಂಟೇಜ್ ಬೇಕು ಪರ್ಸೆಂಟೇಜ್ ಹೆಂಗ್ ಕಂಡಿಡಿತೀವಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪರ್ಸೆಂಟೇಜ್ ನೋಡಿ ಹೆಂಗ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದ್ರೆ ಎಷ್ಟು ಚೇಂಜ್ ಆಗಿದೆ ಇನ್ಕ್ರೀಸ್ ಆಗಿದೆಯಾ ಡಿಕ್ರೀಸ್ ಆಗಿದೆಯಾ ಪ್ಲಸ್ ಇದೆಯಾ ಮೈನಸ್ ಇದೆಯಾ ನೋಡ್ಕೊಳ್ಳಿ ನಾವೇನ್ ಮಾಡ್ತೀವಿ ಅಬ್ಸಲ್ಯೂಟ್ ಅಮೌಂಟ್ ಅಲ್ಲಿ 1 ಲ್ಯಾಕ್ ಡಿವೈಡೆಡ್ ಬೈ 3 ಲ್ಯಾಕ್ ಇಂಟು 100 ಅವಾಗ ನಮ್ಗೆ 33.33% ಬರುತ್ತೆ ಕರೆಕ್ಟ್ 33.33% ಬರುತ್ತೆ ಹೌದಾ ಅದು ಪ್ಲಸ್ ಇದ್ರೆ ಪ್ಲಸ್ ಅಂತ ಹಾಕಿ ಮೈನಸ್ ಇದ್ರೆ ಮೈನಸ್ ಅಂತ ಹಾಕಿ ಅಷ್ಟೇನೇನಿಲ್ಲ ಪ್ಲಸ್ ಇದ್ರೆ ಪ್ಲಸ್ ಅಂತ ಹಾಕಿ ಮೈನಸ್ ಇದ್ರೆ ಮೈನಸ್ ಅಂತ ಹಾಕಿ ಇಲ್ಲಿ ನೋಡಿ ಇಲ್ಲಿ ಮೈನಸ್ ಇದೆ ಕರೆಕ್ಟ್ 50,000 ಡಿವೈಡೆಡ್ ಬೈ 1,50,000 ಇಂಟು 100 ಮಾಡಿದ್ರೆ ಮತ್ತೆ 33.33% ಬರುತ್ತೆ ಕರೆಕ್ಟ್ ಆದ್ರೆ ಅಲ್ಲಿ ಪ್ಲಸ್ ಇದೆಯಾ ಮೈನಸ್ ಇದೆಯಾ ಮೈನಸ್ ಹಾಕಿ ಅರ್ಥ ಆಗ್ತಿದ್ಯಾ ಕ್ಲಿಯರಾ ಇನ್ನೂ ಒಂದು ಐಡಿಯಾ ಮಾಡ್ಕೊಡ್ತೀನಿ ನಿಮ್ಗೆ ನೀವು ಕ್ಯಾಲ್ಕುಲೇಟರ್ ಅಲ್ಲಿ 30,000 ಅಂದ್ರೆ 4 ಸೊನ್ನೆ ಉಳಿಬೇಕು ಇಲ್ಲಿ 40,000 4 ಸೊನ್ನೆ ಉಳಿಬೇಕು ಕರೆಕ್ಟ್ 4 ಸೊನ್ನೆ ಬಿಟ್ಬಿಡಿ ಹೌದಾ 3 ÷ 4 × 100 ಅಂತ ಹಾಕೋ ರಿಸಲ್ಟ್ ಅದೇ ತಾನೆ ಹೌದಾ ಇಲ್ವೋ ಸುಮ್ನೆ ಏನಂತ ಹೇಳ್ತಾರೆ ಕಷ್ಟ ಪಡೋದಲ್ಲ ಓಕೆನಾ ಸೊ ಈಗ ನಾವೇನ್ ಮಾಡೋಣ ಎಲ್ಲ ಪರ್ಸೆಂಟೇಜ್ ನೋಡಿ ಥರ್ಡ್ ಕಾಲಮ್ ಅಲ್ಲಿ ಆಬ್ಸಲ್ಯೂಟ್ ಕಾಲಮ್ ಅಮೌಂಟ್ಸ್ ಡಿವೈಡೆಡ್ ಬೈ 2016 ಕಾಲಮ್ ಅಮೌಂಟ್ಸ್ ಇಂಟು 100 ಮಾಡಿದ್ರೆ ನಮಗೇನ್ ಬರುತ್ತೆ ಪರ್ಸೆಂಟೇಜ್ ಬರುತ್ತೆ ಅದೇ ತರ ಲಯಬಿಲಿಟೀಸ್ ಅಸೆಟ್ಸ್ ಆಬ್ಸಲ್ಯೂಟ್ ಅಮೌಂಟ್ ಡಿವೈಡೆಡ್ ಬೈ 2016 ಅಮೌಂಟ್ ಇಂಟು 100 ಕ್ಲಿಯರಾ ಈಗ ಏನ್ ಮಾಡೋದು ಎಲ್ಲ ಕ್ವಿಕ್ ಆಗಿ ಮಾಡ ಓಕೆನಾ ಈಗ ನಾವೇನ್ ಮಾಡಿದೀವಿ ಎಲ್ಲ ಪರ್ಸೆಂಟೇಜ್ ಹೌದಾ ಆಬ್ಸಲ್ಯೂಟ್ ಕಾಲಮ್ ಅಲ್ಲಿರೋ ಅಮೌಂಟ್ ಡಿವೈಡೆಡ್ ಬೈ 2016 ಅಲ್ಲಿರೋ ಅಮೌಂಟ್ ನ ಡಿವೈಡೆಡ್ ಬೈ ಮಾಡಿ ಇಂಟು 100 ಮಾಡಿದ್ರೆ ಪರ್ಸೆಂಟೇಜಸ್ ಬಂದಿದೆ ಅದು ಲಯಬಿಲಿಟಿ ಸೈಡ್ ಅಲ್ಲಿ ಹೆಂಗ್ ಮಾಡಿದೀವೋ ಅಸೆಟ್ ಸೈಡ್ ಅಲ್ಲೂ ಹಾಗೆ ಮಾಡಿದೀವಿ ಕರೆಕ್ಟ್ ಸೊ ಇದು ನಮ್ಗೆ ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ಮಾಡಬೇಕು ಅಂತ ನಾ ಹೇಳ್ಕೊಡಿ ಈಗ ಅವನು ಇನ್ನೊಂದು ಕ್ವಶನ್ ಕೇಳಿದ್ದಾನೆ ಪ್ರಿಪೇರ್ ಯು ಆರ್ ರಿಕ್ವೈರ್ಡ್ ಟು ಪ್ರಿಪೇರ್ ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್ ಅಂಡ್ ಆಲ್ಸೋ ಇಂಟರ್ಪ್ರಿಟ್ ದ ರಿಸಲ್ಟ್ ಅಂತ ಹೇಳಿದ್ದಾನೆ ಇಂಟರ್ಪ್ರಿಟೇಷನ್ ಹೆಂಗ್ ಕೊಡೋದು ಸರ್ ವೆರಿ ಸಿಂಪಲ್ ನೋಡಿ ಎಲ್ಲರೂ ಕ್ಲೀನ್ ಆಗಿ ಹೇಳ್ಕೊಡ್ತೀನಿ ಈಗ ಪಾಯಿಂಟ್ ನಂಬರ್ 1 ಇಂಟರ್ಪ್ರಿಟೇಷನ್ ಅಂತ ಬರೀರಿ ಇದಾದ್ಮೇಲೆ ಇನ್ನೊಂದು ಪೇಜ್ ಅಲ್ಲಿ ಇಂಟರ್ಪ್ರಿಟೇಷನ್ ಅಂತ ಬರೆದು ನಂಬರ್ 1 ಪಾಯಿಂಟ್ ನಂಬರ್ 1 ಏನು ಈಕ್ವಿಟಿ ಶೇರ್ ಕ್ಯಾಪಿಟಲ್ ಏನಾಗಿದೆ ಇನ್ಕ್ರೀಸ್ ಆಗಿದೆ ಡಿಕ್ರೀಸ್ ಆಗಿದೆಯಾ ಇನ್ಕ್ರೀಸ್ ಆಗಿದೆ ಅಂದ್ರೆ ಹೊಸದಾಗಿ ಕಂಪನಿ ಶೇರ್ಸ್ ಅನ್ನ ಇಶ್ಯೂ ಮಾಡಿದೆ ಏನಂತ ಬರೀತೀರಾ ಸರ್ ವೆನ್ ಕಂಪೇರ್ ಟು 2016
In the year 2016, there is an increase of 1 lakh rupees in equity share capital. That means there is a fresh issue of equity share capital. One line barely. Yarane point. Preference share capital 1,50,000 in the 1 lakh agide. And 50,000 rupees kadame agide. Kadame enak agute. Now repayment madirthivi. Redemption madirthivi. Avaga neevenanta barithira preference share capital redeemed during the year. Compared to 2016 to 2017, there is a decrease of 50,000, that is 33.33%, that is redemption made during the year. Asse, redemption. Okay, na? Reserves nodi, 40 in the 70,000 agide. 30,000 increase agide. Yeng increase agide reserve? Ee varsha profit bandide. Yesto ondasto. Aa profit alli ee varsha 30,000 rupay transfer maadta idivi. Anta bareli. So current year transfer to reserve general reserve is 30,000 rupees because there is an increase in the general reserve. Hage profit and loss account 18,000 increase agide. Ee varsha profit ella aadmelinda eno reserve transfer madud mele ella dividends kut mele ulidirthakanta surplus profit estide 18,000 ide anta heli percentage alli ondidi. Current liability non current liability illa. Current liability nodi onande nodta hogi. Credit loss increase agide, bills payable decrease agide, matte proposed dividend increase agide, provision for taxation increase agide. So overall age, liabilities 1,40,000 rupees astu andre 20.67% astu jaasti agide. So one interpretation baridi. Asset side madbekadre matra tumba careful lag madbeku. Nodi asset enadru decrease agidya illi decrease agide. Eshtu decrease agide? 30,000 actual like it. 40 budget. Even headline. How that? 2 lakh minus 1,70,000 and 30,000 minus. 30 divided by yes, 15% I thought. Correct? I'll check my program. Okay, now 30,000 decrease. That's why land and building decrease. Illa depreciation agirutte illa ondu land maarirabodu avuda maaradru kadame agutte depreciation adru kadame agutte correct ah adan bariri eno ondu nimge en tochutte during the year 2017 there was a sale of a piece of land of 30,000 rupees therefore there is a decrease in the land athwa building athwa bariri nodi plant and machinery increase agide increase enga agutte plant and machinery motta agutta ಮೊಟ್ಟಾಕುತ್ತಾ ಮರಿ ಆಗುತ್ತಾ ಹೋಗ್ಲಿ ಇಲ್ಲ ಏನಾಗಿರುತ್ತೆ ಪರ್ಚೇಸ್ ಮಾಡಿರ್ತೀವಿ ಅದನ್ನೇ ಬರೀರಿ ಏನಂತ ಕಂಪೇರ್ ಟು 2016 ಇನ್ ದ ಇಯರ್ 2017 ದೇರ್ ಇಸ್ ಎ ನ್ಯೂ ಪರ್ಚೇಸ್ ಆಫ್ ಪ್ಲಾಂಟ್ ಅಂಡ್ ಮಿಷನರಿ ವರ್ತ್ ಆಫ್ 1,20,000 ಅಂಡ್ ದೇರ್ ಇಸ್ ಎನ್ ಇನ್ಕ್ರೀಸ್ ಆಫ್ 150% ಆಫ್ ಏನೋ ಪ್ಲಾಂಟ್ ಅಂಡ್ ಮಿಷನರಿ ಆಗೋಯ್ತಾ ಗುಡ್ ವಿಲ್ ನೋಡಿ 1,15,000 ಇಂದ 90,000 ಅಂದ್ರೆ ಗುಡ್ ವಿಲ್ ಕಡಿಮೆ ಆಗಿದೆ There was a goodwill written off. Goodwill written off. Reduced to the extent of 21.73%. Stock, debtors, cash, bank, LL, plus increase, minus decrease. Final, assets, overall assets is increased by 20.67%. This is 14 marks. Clear? ಇಲ್ಲಿ ಇಷ್ಟು ಮಾಡೋದು ನೋಡಿ 14 ಮಾರ್ಕ್ಸ್ ಬರುತ್ತೆ ಇಂಟರ್ಪ್ರಿಟೇಷನ್ ಮಾಡೋದನ್ನ ದಯವಿಟ್ಟು ಮರೆಯಕ್ಕೆ ಹೋಗ್ಬೇಡಿ ಓಕೆನಾ ಬರೀ ಇಷ್ಟು ಬರೆದ್ರೆ ಬರೀ 8 ಮಾರ್ಕ್ಸ್ ಬರೋದಿರುತ್ತೆ ಅಂಡ್ ತುಂಬಾ ಕಷ್ಟ ಬೇರೆ ಪಟ್ಟಿರ್ತೀವಿ ಓಕೆ